ಗುರುಕುಲ ಸಾಮ್ರಾಟ ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ ಸಾರ್ವಭೌಮಾಗಿ ಜೈ ಬರ ಜೈ ಬರ ಜೈ ಬರ. ಈ ಕುರು ಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಆಚಾರ್ಯ ಗುರು ದ್ರೋಣರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ ಹಿತೋಕ್ತಿಯ ಮಮತೆಯ ಮಂದಾರ ಚಿಕ್ಕಪ್ಪ ವಿದುರು ಮಾಸೇರಿಗೆ ನಮೋ ನಮಃ. ದಮನಿ ದಮನಗಳಲ್ಲಿ ಕುರು ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ನನ್ನ ಪ್ರಿಯ ಸಹೋದರ ದುಶ್ಯಾಸನ, ಅಪೂರ್ವ ಬಿಲ್ಲಾಳು, ಕೆಚ್ಚದೆ ಕಟ್ಟಾಳು, ಈ ಸುಯೋಧನನ ಕಣ್ಮಣಿ, ಸದಾ ನನ್ನ ಶ್ರೇಯಾಭಿವೃದ್ಧಿಯಲ್ಲಿ ಆಶಿಸುತ್ತಿರುವ ಅಂಗಾಧಿಪತಿ ಕರ್ಣ, ಪ್ರಜ್ವಲಿಸಿ ಉರಿಯುತ್ತಿರುವ ಈ ನನ್ನ ಕೋಪಾಗ್ನಿಗೆ ಸಕಾಲದಲ್ಲಿ ಅಜ್ಜವನ್ನೆರೆದು ಕುರುರತ್ನ ಸಿಂಹಾಸನವನ್ನು ಪೋಷಿಸಿಕೊಂಡು ಬರುತ್ತಿರುವ ನನ್ನ ಸೋದರ ಮಾವ ಶಕುನಿ. ಇಂಥ ಅಪೂರ್ವ ರತ್ನಗಳು ಈ ಕುರು ರಾಜಲಕ್ಷ್ಮಿಯ ಮಣಿಮಕುಟದಲ್ಲಿ ರಾರಾಜಿಸುತ್ತಿರುವಾಗ ಉರಗಲೋಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ. ಮಾವ ಉರುಗಲೋಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ. ಕಾಂತ ಸ್ವರ ಸಂಪನ್ನ ದೀಪ್ತಿ ಮಡುಮಕುತ ವರ್ಧನೆಗೆ ದುರೋಧನ ನಿಪುಣ ನಿರ್ಧರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯೋಧನಾದಿಗಳಿರಲು ಎಡೆಹಿಯರೆಯನಗೆ ಸುರಸಿಂಧು ತನಯ ಕುರುವಂದ್ಯ ವಿನಯ. ಸೋಟಿರುವರೆಗೆ ನನಗೆ ಸರಿ ಸೋಟಿರುವರೆ ಸೋಟಿರುವರೆಗೆ ನನಗೆ ಸರಿ ಸೋಟಿರುವರೆ ಗುರುಕುಲ ಸಿಂಹಾಸನದಿ ಕೆಲವ ಬಿಡದೆ ಸೌರ್ಯವಿದೆ ಚೈತ ದೊರೆಯ ನಿಜ ಮಾಡು ಸೋಟಿರುವರೆಗೆ ನನಗೆ ಸರಿ ಸೋಟಿರುವರೆ ಭೀಷ್ಮ ಗುರುದ್ರೋಣಾದಿಗಳಿರಲು ಸೌರ್ಯದಿ ರಣದಲ್ಲಿ ದೀಪಗಳ ವಧಿಸದೆ ಬಿಡುವನು. ಭೀಷ್ಮ ಗುರುದ್ರೋಣಾದಿಗಳಿರಲು ಸೌರ್ಯದಿ ರಣಗಳು ರಿಪುಗಳ ವಧಿಸದೆ ಬಿಡುವನು. ಮಾವತ ಕುಡಿ ತಲೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಈ ಮಾವತ ಕುಡಿ ತಲೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಅನುದದು ದುಶ್ಯಾಸನ ಅವರನ್ನು ವಧಿಸದಿರುವನೇ. ಅನುದದು ದುಶ್ಯಾಸನ ಅವರನ್ನು ವಧಿಸದಿರುವನೇ. ಈಗಿರುವಲ್ಲೇ ಸೋಟಿರುವರೆಗೆ ನೆರೆಗೆ ಸರಿ ಸೋಟಿರುವರೆಗೆ ಗುರುಕುಲ ಸಿಂಹಾಸನದಿ ಸರಮ ಬಿಡದೆ ಸೌರ್ಯದಿಯೇ ಕೈಕ ದೊರೆಯ ನಿಧಿ ಮಾಡಿಸಿ. ಗುರುಕುಲ ಸಿಂಹಾಸನದಿ ಚರಮ ಬಿಡದೆ ಸೌರ್ಯದಿಯೇ ಕೈಕ ದೊರೆಯ ನಿಧಿ ಮಾಡಿಸಿ. ಗುರುಕುಲ ಸಿಂಹಾಸನದಿ ಚರಮ ಬಿಡದೆ ಸೌರ್ಯದಿಯೇ ಕೈಕ ದೊರೆಯ ನಿಧಿ ಮಾಡಿಸಿ. ಸೋಟಿರುವರೆಗೆ ನನಗೆ ಸರಿ ಸೋಟಿರುವರೆಗೆ ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ, ಅಜಯ ಕರ್ಣ, ಅನುಜ ದುಶ್ಯಾಸನ ಇಂದು ಶ್ರೀಕೃಷ್ಣನು ಆ ಪಾಂಡವರ ರಾಯಭಾರಿಯಾಗಿ ನಮ್ಮ ರಾಜ್ಯಸಭೆಗೆ ಬರುವನಂತೆ. ಅವನು ಬರುವ ಮೊದಲು
ಸಂಧ್ಯೆ ವಿಚಾರದಲ್ಲಿ ನಿಮ್ಮೆಲ್ಲರ ಅಭಿಪ್ರಾಯವನ್ನು ತಿಳಿಸಿ. ಹೊಸ ದುರ್ಯೋಧನ ಮಾತರ ಬೇಡ, ಹೊಸ ದುರ್ಯೋಧನ ಮಾತರ ಬೇಡ, ಹುಡುಗನ ಪರಿಯದೆ ಹುಡುಗನ ಪರಿಯದೆ ಸಮಪಾಲಿರುವದ ಏತಿಸಿ ನೋಡದೆ ಏತಿಸಿ ನೋಡದೆ ಜನಕನ ಕಾಣ ದುರ್ಯೋಧನ ದುರ್ಯೋಧನ ಮತ್ಸರ ಯಾವತ್ತೂ ರೈತ ದುರ್ಯೋಧನ, ಇಂದು ನೀನು ಇಂದು ನುಡಿದಂತೆ ನುಡಿಯುವುದು ಒಳ್ಳೆಯದು. ಇಲ್ಲೇ ಇರುವ ನಿನ್ನ ವಾಗ್ದಾನದಂತೆ ಆ ಪಾಂಡವರು ಅರಣ್ಯವಾಸ ಅಜ್ಞಾತವಾಸ ಎಲ್ಲವನ್ನೇ ಮುಗಿಸಿಕೊಂಡು ಬಂದು ಅರ್ಧ ರಾಜ್ಯದ ವಿಚಾರಕ್ಕಾಗಿ ಆ ಕೃಷ್ಣ ಪರಮಾತ್ಮರು ಕಳಿಸಿರುವರು. ಈ ರಾಜ್ಯ ಅಧಿಕಾರ ಸಂಪತ್ತು ಯಾವುದೂ ಸ್ಥಿರವಲ್ಲ. ಈ ರಾಜ್ಯದ ಅಧಿಕಾರ ಸಂಪತ್ತು ಯಾವುದೂ ಸ್ಥಿರವಲ್ಲ. ನನ್ನ ಮಾತನ್ನು ಕೇಳು, ಸಂಧಿಗೆ ಒಪ್ಪಿಕೋ. ಒಡಲಾಳದ ದುರ್ಗುಣಗಳ ತ್ಯಜಿಸೆ ಕಡಲ ಪಯಣ ವಿಷದ ಮನವ ಒಡಲಾಳದ ದುರ್ಗುಣಗಳ ತ್ಯಜಿಸೆ ಕಡಲ ಪಯಣ ವಿಷದ ಮನವ ದೃಢ ನಿರ್ಧಾರವ ಅನುಸರಿಸಿದೊಡನೆ ನಿರ್ಧಾರವ ಅನುಸರಿಸಿದೊಡನೆ ಒಡವೆಯ ಕ್ಷೇಮದಿರಬಹುದಾದರೆ ಒಡವೆಯ ಕ್ಷೇಮದಿರಬಹುದಾದರೆ ಅನುಜರೆಗ ರಾಜ್ಯವ ಕೊಡುನಿ ರಾಜ್ಯವ ಕೊಡುನಿ ರಾಜ್ಯವ ಕೊಡುನಿ ದುರ್ಯೋಧನ ಮತ್ಸರ ಬೇಳೆ ಹೊಸ ದುರ್ಯೋಧನ ಮತ್ಸರ ಬೇಳೆ ಅನುಜರ ಕನ ದೋಷ ದನ ಕನ ಕಾಲಿಗಳು ಮಾಡುತ್ತಿರವೇ ಹೊಸ ದುರ್ಯೋಧನ ಮತ್ಸರ ಬೇಳೆ ಕತ್ತರಿಸಿದ ಕರಳು ಬಳ್ಳಿಯನ್ನು ಮತ್ತೆ ಕೂಡಿಸಲಾಗದು. ಅಮೃತ ಗಳಿಗೆ ಕೂಡಿ ಬಂದಿರುವುದು. ನಮ್ಮ ಮಾತನ್ನು ಧಿಕ್ಕರಿಸಬೇಡ, ಸಂಧಿಗೆ ಒಪ್ಪಿಕೋ. ಸಂಧಿಯನ್ನು ಮಾಡಿಕೊಂಡ ಮೇಲೆ ಆ ಪಾಂಡವರು ನಮ್ಮ ಮೇಲೆ ತಿರುಗಿ ಬಿದ್ದರೆ ಆದ ಮೇಲೂ ಆ ಪಾಂಡವರು ನಮ್ಮ ಮೇಲೆ ತಿರುಗಿ ಬೀಳುವುದಾದರೆ ಅದು ಧರ್ಮರಾಯನ ಸತ್ಯ ಧರ್ಮರಾಯನ ಧರ್ಮ ತಪ್ಪಾಗಬೇಕು. ಜಗತ್ತಿನ ದುರಾತ್ಮರು ಮಹಾ ನರಕದಲ್ಲಿ ಬೀಳಬೇಕು. ಸೂರ್ಯಚಂದ್ರಾದಿಗಳು ಗತಿಸಿ ಗುಂಡಿತರಾಗಬೇಕು. ತಿಳಿಯುತ್ತೇ ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನ ರಾಯಭಾರ ಸತ್ಯ ಸಂಧಿಯನ್ನು ಧಿಕ್ಕರಿಸದೆ ಸಂಧಿಗೆ ಒಪ್ಪಿಕೋ. ಅಣ್ಣ, ಬೇಡ ಬೇಡ ಸಂಧಿಯು ಬೇಡ, ಸಮರವೇ ನಡೆಯಲು ತಡಬರದು. ಬೇಡ ಬೇಡ ಸಂಧಿಯು ಸಮರವೇ ನಡೆಯಲು ತಡಬರದು. ಪಾಂಡವ ಪಕ್ಷ ಇವರ ಮಾತ್ರ ಉಪೇಕ್ಷಿಸಿ ದುಡುಕಬೇಡ.
ಉಪಾಯಿಸ್ತೀನಿ ದುಡುಕಬೇಡ. ಶೌರ್ಯದಿಂದ ಸೆಳೆತೋಗಲು. ಶೌರ್ಯದಿಂದ ಮೈಕ್ ಸರ್ ಮಾಡ್ರಿ, ಮೈಕ್ ಸರ್ ಮಾಡ್ರಿ, ಅವಾಗ ಮೈಕ್ ಸರ್ ಮಾಡ್ರಿ. ಶೌರ್ಯದಿಂದ ಸೆಳೆತೋಗಲು ಕಡಿಯುವ ಪಡದಿಗಳು ಬೇಡ ಬೇಡ ತಡಗರಾದಿ ತಡಗರಾದಿ. ಅಣ್ಣ ಅಣ್ಣ ನಿನ್ನ ಅನಾದನೆ ಅನ್ನದ ಅಗುಳಿಂಗ ಬೆಳೆದ ಈ ಪಾಂಡವ ಪಕ್ಷಪಾತಿಗಳ ಮಾತನ್ನು ನೀನು ಉಪೇಕ್ಷಿಸಬೇಡ. ಈ ಕುರುವೀರರ ಸಾಹಸವನ್ನು ಆ ಕುಂದಿ ಪಾಂಡವರು ಅರಿಯಲು ಸಂಧಿಗೆ ಸಮ್ಮತಿಸಬೇಡ. ಸಮರದ ಪ್ರಾರಂಭವಾಗಲು. ಹೌದು ಸುಯೋಧನ, ಆ 5 ಜನ ಪಾಂಡವರಿಗೆ ಎದರಿ ಏಡಿಗಳಂತೆ ಸಂಧಿ ಮಾಡಿಕೊಳ್ಳುವುದೇ ಬೇಡ. ಯುದ್ಧವೇ ನಡೆದು ಹೋಗಲಿ. ಸುಯೋಧನ, ಕೃಷ್ಣನ ಮಾತಿಗೆ ಮರುಳಾಗಿ ನೀನು ಸಂಧಿಯನ್ನು ಮಾಡಿಕೊಳ್ಳುವುದಾದರೆ ಆ ಭೀಮನ ಹಮ್ಮು, ದ್ರೌಪದಿಯ ದರ್ಪಗಳು ಎಂದಿದ್ದರೂ ನಮ್ಮ ತಲೆಯನ್ನು ತಗ್ಗಿಸುತ್ತವೆ. ಆದ್ದರಿಂದ ಆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವುದು, ಕಾಳಿಂಗ ಸರ್ಪವನ್ನು ಕತ್ತಿಗೆ ಸುತ್ತಿಕೊಳ್ಳುವುದು ಎರಡೂ ಒಂದೇ. ಆದ್ದರಿಂದ ಸಂಧಿಗೆ ಸಮ್ಮತಿಸಬೇಡ, ಸಮರವೇ ನಡೆಯಲಿ ಬಿಡು. ಬಲೇ ಮಾವ, ನೀನು ಶಕುನಿ ಮಾತ್ರವಲ್ಲ, ಸಮಯದ ಸಂಜೀವಿನಿ. ಪಿತಾಮಹ ಕ್ಷಮಿಸಿ. ಹಿತ ಚಿಂತಕರಾದ ನಿಮ್ಮ ಉಪದೇಶಗಳು ನನ್ನ ನಿರ್ಧಾರವನ್ನು ಎಂದಿಗೂ ಪಲ್ಲಾಟ ಮಾಡಲಾರವು. ಅಗ್ನಿ ಕಡೆವು ಅಲ್ಪ ಆದರೂ ಮಹಾನಗರವನ್ನೇ ಸುಡಲು ಭಯಂಕರ ಸ್ವರೂಪವನ್ನೇ ತಾಳಬಲ್ಲದು. ಈ ನೆನಪು ನಿಮಗಿರಲಿ. ಆಚಾರ್ಯ, ಒಮ್ಮೆ ಕತ್ತರಿಸಿದ ಕಳ್ಳನ್ನು ಮತ್ತೆ ಗೂಡಿಸುವುದೆಂದರೆ ಭೂಮಿ ಆಕಾಶವನ್ನು ಪೂರ್ವ ಪಶ್ಚಿಮವನ್ನು ಒಂದುಗೂಡಿಸಿದಂತೆ. ಇದು ಇಂದಿನ ಊರಿ ಎಲ್ಲ ಬಾಲ್ಯದಿಂದಲೂ ಉರಿದು ಬಂದಿರುವ ಮಾ ಕ್ರೋಧದ ಊರಿ. ಈ ನೆನಪು ನಿಮಗಿರಲಿ. ವಿದುರ, ನನ್ನ ಮನೆಯ ಅನ್ನದ ಅಂಗಳನ್ನು ತಿಂದು ಬೆಳೆದ ನಿನ್ನ ನಾಲಿಗೆ ವೈರಿಯನ್ನು ಹೊಗಳುವಂತಾಯಿತು. ರಾಯಭಾರಿಯಾಗಿ ಬಂದವನನ್ನು ರಾಜಮರ್ಯಾದೆಯಿಂದ ಎದುರುಗೊಳ್ಳಬೇಕೆಂದಿದ್ದೆ. ಆದರೆ ಅವನು ಕುಲಹೇಡಿ ದಾಸಿಪುತ್ರನಾದ ನಿನ್ನ ಮನೆಯ ತಂಗಳು ಎಂಜಲು ಅನ್ನವನ್ನು ಆಶಿಸಿ ಹೋದನು ಬಂದನಲ್ಲವೇ ಆ ಗೊಲ್ಲ. ಅವನಿಗೇಳು ನಿನ್ನ ಉಪದೇಶವನ್ನೆಲ್ಲ, ನನಗಲ್ಲ. ಏನ ನಾಡಿದೆಯೋ ಜ್ಞಾನವಿಲ್ಲದ ಏನ ಮನುಜನೆ, ಏನ ನಾಡಿದೆಯೋ ಏನ ನಾಡಿದೆಯೋ ಜ್ಞಾನವಿಲ್ಲದ ಏನ ಮನುಜನೆ, ಏನ ನಾಡಿದೆಯೋ ಕಾತೆ ಕೊಂದ ಎನ್ನನು ನೀತನಿ ನುಡಿದೆಯ ಹರಿಯದನ್ನ ಗುರುಳತನದಿ ಜರಿಯುತ್ತೆ. ಏನ ನಾಡಿದೆಯೋ ಜ್ಞಾನವಿಲ್ಲದ ಏನ ನಾಡಿದೆಯೋ, ಏನ ನಾಡಿದೆಯೋ, ಏನ ನಾಡಿದೆಯೋ. ಏನು ಭಾವಿದೆಯೋ ಚಾಂಡಾಳ? ಅಂದರಾಜನ ಪ್ರೀತಿಗೆ ಪಾತ್ರನಾಗಿ ನಿನ್ನ ಅನೇಕ ತಪ್ಪುಗಳನ್ನು ಮನ್ನಿಸಿದರು ಅಧಮ. ನಾನೇನೋ ದಾಸಿಪುತ್ರ ನಿಜ, ಆದರೆ ಸಾಕ್ಷಾತ್ ನಿನ್ನ ತಾಯಾದ ಗಾಂಧಾರಿಗೆ ದುಸರಾಷ್ಟ್ರಗಿಂತ ಪೂರ್ವದಲ್ಲಿ ಎಷ್ಟು ಜನ ಪತಿಗಳಿದ್ದರೆಂದು ಹೇಳು. ಪರಮ ಪೂಜ್ಯರು, ವಿವೇಕವಂತರು ನಿನ್ನ ದುರ್ನಡತೆಯ ಸಲುವಾಗಿ ಮೌನದಿಂದಿರಬೇಕಾಯಿತು. ನಮ್ಮ ಸ್ವರೂಪನಾದ ಭೀಮನ ಗದೆಯು ನಿನ್ನ ತೊಡೆಯನ್ನು ಭೇದಿಸುವಾಗ ತಡೆಯಬೇಕೆಂದು ಇಟ್ಟಿದ್ದ ಈ ಬಿಲ್ಲಿನ ಶಕ್ತಿಯು ಇಲ್ಲಿಗೆ ಮುಗಿಯಿತು. ಇದನ್ನು ಈಗಲೇ ಮುರಿದು ಬಿಸಾಡಬೇಕು. ಹರಿಕುಲ ದಿಗಂತ ವಿಖ್ಯಾತ ಯದುವಂಶ ಕಲಾಧೀಶ ದ್ವಾರಕಾಪುರದಡಿಯ ಶ್ರೀ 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 ಕೃಷ್ಣದೇವನಿಗೆ ಜಯವಾಗಲಿ.
ಯಾದವಗ್ರಣಿ ಯದುಕುಲ ವಂಶಾಧೀಶ ಕೃಷ್ಣನಿಗೆ ವಿಜಯ ಬಾ ಮಾಧವ, ಈ ಸಿಂಹಪೀಠವನ್ನು ಅಲಂಕರಿಸು. ಗಾನ ಬಿಹಾರಿ, ಗಾನ ನಾಟ್ಯಗಳೆಂದರೆ ತಮಗೆ ಎಷ್ಟು ಇಷ್ಟ ಎಂಬುದನ್ನು ನಾನು ಬಲ್ಲೆ. ನಡೆಯಲಿ ನಮ್ಮ ಆಸ್ಥಾನದ ನಾಟ್ಯ ರಾಣಿಯರ ನರ್ತನ. ಬಾಬಾ ಕರುಣಾಳು ಗುರುಭೂಪ ರಾಜೇಶ್ವರ, ಕರುಣಾಳು ಗುರುಭೂಪ ರಾಜೇಶ್ವರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಗುರುಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ ಛಾಪ ವಿಜಯ ಬಲ್ಲ ಕನ್ನಡ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ ಛಾಪ ವಿಜಯ ಬಲ್ಲ ಕನ್ನಡ ಪರಮಾತ್ಮ. ಸೋದರ ಮಾವನ ಕೌರವೇಶ್ವರ, ಸೋದರ ಮಾವನ ಹಿತತಿ ಚತುರ, ಸೋದರ ಮಾವನ ಹಿತತಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುಬರ, ನಮ್ಮ ಗಾಂಧಾರಿ ದೇವಿಯ ಪ್ರೀತಿಯ ಕುಬರ, ಎಲ್ಲವ ಬಲ್ಲವ ಈ ಜಗಮಲ್ಲ, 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 ಕರುಣಾಳು ಗುರುಭೂಪ ರಾಜೇಶ್ವರ.
ತಜಂ ತರಿ ತಗ ದಿಕ್ ತಗಣ್ಣ ಕಜೆ ತಜಂ ತರಿ ತಕಿಟ ತದಿಮಿ ತಕ ಛೆನು ತಕಿಟ ತದಿಮಿ ತಕ ಛೆನ ಭಲೆ ತಗಣ್ಣ ಕಜೆ ತಜಂ ಇದಕ್ಕೆ ದಿಕ್ ತಗಣ್ಣ ಕಜೆ ತಜಂ ತರಿ ತಕಿಟ ಭಲೆ ವರ್ಣಧಾರಿ ಈ ಚೆಲುವ ವರ್ಣಧಾರಿ ಈ ಚೆಲುವ ಕೊಳಲನಾದದಿ ಕೊಳಲನಾ ಜಗದ ಜನರ ಮರುಳುಗೊಳಿಪ ಕೃಷ್ಣ ಮುರ ಹೇಳು, ಮತ್ತೊಮ್ಮೆ ಹೇಳು. ಭೀಮನಿಗಿವನು ಕಡುವೈ ನಮ್ಮ ಹಸ್ತಿನಾಪುರದ ಭೀಮನಿಗಿವನು ಕಡುವೈ ನಮ್ಮ ಹಸ್ತಿನಾಪುರದ ಇವನಿಗೆ ಸಾಟಿ ಯಾರಿಲ್ಲ ಈ ಜಗದಿ ಇವನಿಗೆ ಸಾಟಿ ಯಾರಿಲ್ಲ ಈ ಜಗದಿ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಗುರು ಸಾರ್ವಭೌಮ ಛಲದಲ್ಲಿ ಬಲದಲ್ಲಿ ಗುರು ಸಾರ್ವಭೌಮ ಕರುಣಾಳು ಗುರು ಭೂಪ ರಾಜೇಶ್ವರ ಗುರು ವಂಶ ಕುಲ ತಿಲಕ ಮಕುಟೇಶ್ವರ ಕರುಣಾಳು ಗುರು ಭೂಪ ರಾಜೇಶ್ವರ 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 ಬಾಬಾ ಬಾಬಾ ರಮಣ ದ್ವಾರಕೆಯಲ್ಲಿ ತಂಗಿದ್ರು ರುಕ್ಮಿಣಿ ಸತ್ಯಭಾಮರಾದಿಯಾಗಿ ಎಲ್ಲರೂ ಕುಶಲವೇ? ಭಾವ ಭಾವ, ನಿನ್ನ ತಂಗಿ ರುಕ್ಮಿಣಿ ಸತ್ಯಭಾಮರಾದಿಯಾಗಿ ಬಲರಾಮ ರೇವತಿಯೆಲ್ಲರೂ ಕ್ಷೇಮವಾಗಿಯೇ ಇರುವರು. ಇಲ್ಲಿ ಭೀಷ್ಮ ದ್ರೋಣರಾದಿಯಾಗಿ ಅಂತಃಪುರದ ಸ್ತ್ರೀಯರ ಸಮೇತ ಪ್ರಜೆಗಳೆಲ್ಲರೂ ಕ್ಷೇಮವೇ? ಓಹೋ, ಇಲ್ಲಿ ನಿನ್ನ ಸಮ್ಮುಖದಲ್ಲಿ ಎಲ್ಲರೂ ಕ್ಷೇಮವಾಗಿ ಇರುವರು. ಉಳಿದರ
ಈಗ ತಾವು ತಂದಿರುವ ಶುಭ ವಾರ್ತೆ ಸಂದೇಶವೇನೆಂದು ತಿಳಿಸುವಿರಾ? ತಿಳಿಸುವೆನು ಭಾವ. ಕುರುಚಕ್ರೇಶ್ವರ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ನೀವು ಪಾಂಡವರಿಗೆ ವಿಧಿಸಿದ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ನೇರವಾಗಿ ಹಸ್ತಿನಾವತಿಗೆ ಬಂದು ನಮ್ಮ ರಾಜ್ಯವನ್ನು ನಮಗೇ ಬಿಟ್ಟುಕೊಡಲಿ ಎಂದು ಅವರು ಕೇಳುತ್ತಿದ್ದಾರೆ. ಇದಕ್ಕೆ ತಮ್ಮ ಅಭಿಪ್ರಾಯವೇನು? ನನ್ನ ಅಭಿಪ್ರಾಯವೇ, ಪಾಂಡವರ ರಾಯಭಾರಿಗಳೇ, ಕೇಳಿರಿ, ಚೆನ್ನಾಗಿ ಕೇಳಿರಿ. ಕಾಲನವರ ಪುತ್ರ ಅಜಾತ ಶತ್ರು ಧರ್ಮಜ, ವಾಯುಸಂಜಾತ ಆ ಹೊಟ್ಟೆಬಾಕ ಭೀಮ, ಮಹೇಂದ್ರನವರ ಪುತ್ರ ನಿನ್ನ ಪ್ರಾಣ ಮಿತ್ರ ಅರ್ಜುನ, ಇನ್ನು ಅಶ್ವಿನಿ ದೇವತೆಗಳ ಕುಮಾರರು ಆ ನಕುಲ ಸಾಧೇವರು, ಅವರೆಲ್ಲರೂ ಅವರವರ ತಂದೆ ತಾಯಂದಿರ ಬಳಿಗೆ ಹೋಗಿ ಅವರಿಗೆ ಬರಬೇಕಾದ ರಾಜ್ಯವನ್ನು ಕೇಳಿ ಪಡೆದುಕೊಳ್ಳಲಿ. ನನ್ನಲ್ಲೇನಿದೆ ಅವರ ಅಂಗು. ಬಾರಿ ಬಾರಿ ಸೇವೆ ನಿನಗೆ ಬಾರಿ ತಾಳ್ಮೆಯ, ಸಾರಿ ಸಾರಿ ಪೇವೆ ನಿನಗೆ ಬಾರಿ ತಾಳ್ಮೆಯ, ಘೋರಗಿದ್ದ ಬೇಡವೆಂದೆನ. ಸಾರಿ ಸಾರಿ ಪೇವೆ ನಿನಗೆ ಬಾರಿ ತಾಳ್ಮೆಯ, ತೋರು ನೀ ಜಾತಿಗಳು ಮೈತ್ರಿ ಭಾವವ, ತೋರು ನೀ ಜಾತಿಗಳು ಮೈತ್ರಿ ಭಾವವ, ಸಹೋದರರ ಸಹನೆಗೆ ನೆಗೆ ನೀಡಿ ಮೆರೆದ ಬೇಡವೆನುತ್ತ, ಸಹೋದರರ ಸಹನೆಗೆ ನೆಗೆ ಮೀರಿ ಮೆರೆಯ ಬೇಡವೆನುತ್ತ, ಸಾರಿ ಸಾರಿ ಪೇಳೆ ನಿನಗೆ ಬಾರಿ ತಾಳ್ಮೆಯಂ, ಘೋರಗಿದ್ದ ಬೇಡವೆಂದೆನ. ವಿದುರ ಭೀಷ್ಮಾದಿ ಹಿರಿಯರಂ, ಗುರುದ್ರೋಣ ವಿದುರ ಭೀಷ್ಮಾದಿ ಹಿರಿಯರಂ, ನೆರೆದ ಸಭೆಯೊಳಗೆ ಜರಿದಾಡಬಹುದೇ, ಹಠ ಮಾಡದ ಎಲ್ಲ ದಿಟ ನುಡಿ ಹಾಲಿಸು, ಹಠ ಮಾಡದ ಎಲ್ಲ ದಿಟ ನುಡಿ ಹಾಲಿಸು, ಕುರು ಪಾಂಡವರ ದೇಶಕ್ಕೆ ಮೂಲ, ಕುರು ಪಾಂಡವರ ದೇಶಕ್ಕೆ ಮೂಲ, ಶಕುನಿಯ ಸೇಡಿನ ಕೃತ್ರಿಮ ಜಾಲ, ಶಕುನಿಯ ಸೇಡಿನ ಕೃತ್ರಿಮ ಜಾಲ, ದುರ್ಬೋಧನ ಕಿವಿ ಕೊಡದೆ, ದುರ್ಬೋಧನ ಕಿವಿ ಕೊಡದೆ ಗಟ್ಟಿಸು ಭಕ್ತದ ಅಂತಾಳವ, ಸಾರಿ ಸಾರಿ ಪೇಳೆ ನಿನಗೆ ಬಾರಿ ತಾಳ್ಮೆಯಂ, ಘೋರ ಯುದ್ಧ ಬೇಡವೆಂದೆನ. ಸಾರಿ ಸಾರಿ ಪೇಳೆ ನಿನಗೆ ಬಾರಿ ತಾಳ್ಮೆಯಂ, ಬಾರಿ ತಾಳ್ಮೆಯಂ. ಶಿವೋಧನ, ನನ್ನ ಮಾತನ್ನು ಕೇಳು. ದುಡುಕ 5 ಜನ ಪಾಂಡವರನ್ನು ಕೊಲ್ಲಲು ಹೋಗಿ ಇಡೀ ಹಸ್ತಿನಾವತಿಯನ್ನೇ ಕಣ್ಣೀರಿನ ಕಡಲಿನಲ್ಲಿ ಮುಳುಗಿಸುವುದು ಯಾವ ಧರ್ಮ? ಯುದ್ಧವನ್ನೇ ಅಪೇಕ್ಷಿಸುತ್ತಿರುವ ತಮ್ಮಂದಿರ ಕಡು ಕೋಪಕ್ಕೆ ಶಾಂತಿಯ ಜಲವೆರೆದು ಸಾಮ್ರಾಜ್ಯ ಗಳಿಸಬೇಕೆಂದಿರುವ ಧರ್ಮರಾಯನ ಸತ್ಯ ಸಂಗತಿಯನ್ನು ಧಿಕ್ಕರಿಸಿ ದಿಗಂತ ಹೊಂದಬೇಡ. ನೀನು ಯುದ್ಧವೇ ಬೇಡವೆಂದರೆ ಅವರದಕ್ಕೂ ಸಿದ್ಧ. ಯುದ್ಧದ ಭಯವನ್ನು ನನಗೆ ತೋರಿಸ್ತಿರುವ ಜನಾರ್ದನ, ಸಾವಿಗೆ ಎಂದು ವರ್ಣ ಹೇಳಿ ನಾನಲ್ಲ. ಅದೇಕೆ ನನ್ನ ಭುಜದಲ್ಲಿ ಬಲವಿಲ್ಲದೆ ಈ ವಜ್ರ ದೇಹವನ್ನು ಹೊಂದಿರುವ ನನಗೆ ಭಯವೇ? ಅಥವಾ ರಣರಂಗದಲ್ಲಿ ನಿಂತು ಹೋರಾಡಬಲ್ಲ ವೀರ ಬೇಸವೇ ಇಲ್ಲವೇ ನನ್ನಲ್ಲಿ? ಹೋಗು, ನಾಳೆ ಯುದ್ಧಕ್ಕೆ ಸಿದ್ಧರಾಗುವಂತೆ ನಿಮ್ಮವರಿಗೆ ತಿಳಿಸು. ದುರ್ಯೋಧನ, ಧರ್ಮದ ಅಡಿಗಲ್ಲು ಹಿಡಿದು ನಿಂತಿರುವ ಧರ್ಮಾವತಾರಿ ಧರ್ಮರಾಯ, ಜರಾಸಂಧ ಕೀಚಕ ಇಡಂಬ ಇಂತಹವರನ್ನೇ ಧ್ವಂಸಗೈದ ಘನ ವಿದ್ವಾಂಸ ಕುರುಕುಲಾಂಧರ ಭೀಮಸೇನ, ಪಾಂಡವರ ದಹನ ಪಾಂಡಿತ್ಯ
ಪ್ರಚಂಡ ವಿಖ್ಯಾತ ವಿಷಕಂಧ್ರಾಕ್ರಮಣ ಅರ್ಜುನ, ನರಮೇಧ ಕಡಿಭಸ್ಮ ನರಭಸ್ಮ ನಕುಲ, ಸಕಲ ವಿಜ್ಞಾನ ಶಾಸ್ತ್ರವನ್ನೇ ತಿಳಿದಿರುವ ಸಹದೇವ, ಇವರೆಲ್ಲರ ಪರಾಕ್ರಮವನ್ನು ನೀನು ಅನೇಕ ಬಾರಿ ನೋಡಿಯೇ ಇರುವೆ. ಈ ಸತ್ಯ ಸಂಗತಿಯನ್ನು ಧಿಕ್ಕರಿಸಿ ದಿಗಂತ ಹೊಂದಬೇಡ. ಬಲೆ ಗೊಲ್ಲ, ಮಾತಿನ ಮಲ್ಲ, ಶೌರ್ಯದೊಳ್ ವಿಖ್ಯಾತ, ಭುವನದೊಳ್ ಭುಜಮಲ್ಲ. ಕುರುಪತಿಯ ದಿಗಂತ ಕನಸು ಕಾಣುತ್ತಿರುವೇನೋ ಗೊಲ್ಲ, ಕೇಳಲ. ಕುರುಕುಲದ ಸಿಂಹ ನಮ್ಮ ಪಿತಾಮಹ ಭೀಷ್ಮ, ಅಜಯ ದುರಂಧರ ಆಚಾರ್ಯ ದ್ರೋಣ, ಫಲ್ಗುಣನ ತಿರುವಾರಿಸಲು ಪಣತೊಟ್ಟು ನಿಂತಿರುವ ನನ್ನ ಮಿತ್ರ ಕರ್ಣ, ನಿಮ್ಮವರ ಹೆಬ್ಬಲವನ್ನು ಕಿತ್ತೆಸೆವ ನನ್ನ ನಿಜ ದುಶ್ಯಾಸನ, ಮಿಗಿಲಾಗಿ ಪೃಥ್ವಿ ಅಕಾಲ ಕ್ರಮೇಣ ಹರಿಕುಲವನ್ನೇ ಕಿತ್ತೆಸೆವ ಪ್ರತ್ಯಕ್ಷ ಪಾಲಾಕ್ಷ ಈ ಸುಯೋಧನ ಸಾರ್ವಭೌಮನ ರಣಭುಜದ ಹೆಬ್ಬಲ ಹಿಮ್ಮೇಡಿತನದ ಎಂಗಳ್ಳಲ್ಲ ಕೃಷ್ಣ, ಎಂಗಳ್ಳ. ಅದೇಕೆ ನಮ್ಮವರ ಸೌರ್ಯದೊಳ್ಳು ಅಂಜಿಕೆಯೇ ಅಪನಂಬಿಕೆ. ಹೋಗಿ ನಾಳೆ ಯುದ್ಧಕ್ಕೆ ಸಿದ್ಧರಾಗುವಂತೆ ನಿಮ್ಮವರಿಗೆ ತಿಳಿಸು. ಸುಯೋಧನ ಪರಮ ಸಾಧ್ವಿಯಾದ ಪಾಂಚಾಲಿಯನ್ನು ಸಭೆಗೆ ಎಳೆತಂದು ಅವಳ ಮುತ್ತೈದೆ ಮಾನದೋತ್ರವನ್ನು ಕಿತ್ತೆಸೆದು ಪಾಂಡವರ ಬಾಳಬಂಡಿಯ ಕೀಲನ್ನೇ ಮುರಿದಿರುವೆ. ಇದು ಈ ಜಗತ್ತಿಗೆ ಗೊತ್ತಿದೆ. ಹೀಗಿದ್ದು ಸಹ ನೀನು ಹಠವನ್ನೇ ಮಾಡುವುದಾದರೆ ಆ ಭೀಮನು ತನ್ನ ಪ್ರತಿಜ್ಞೆಯಂತೆ ನಡೆಯೇ ತೀರುವನು. ಆ ಪುಂಡ ಭೀಮನ ಗುಂಡಿಗೆ ಬಿಸಿ ರಕ್ತದಿಂದ ಮಾಡುವೆ ರಣಮಾರಿಗೆ ಮದ್ಯಪಾನ, ಅವನ ಕೊಬ್ಬಿದ ದೇಹದ ಮಾಂಸದ ಮುದ್ದೆ ರಣದಲ್ಲಿ ನಕ್ಕು ನರ್ತಿಸುವ ರಣಭೂತಗಳಿಗೆ ರಸದೌತಣ. ಆ ಪಾಂಡವರ ರುಂಡಗಳೇ ರಣಚಂಡಿಯ ರುಂಡ ಮಾಟೆಗೆ ಮೀಸಲು. ಇಷ್ಟ ಆಗದೆ ಮಾತ್ರ ನೆಲವನ್ನು ಕೊಡುವುದಿಲ್ಲ. ಏ ಬಲ್ಲ, ನೀನು ಓಡಬಹುದಲ್ಲ. ಸುಯೋಧನ ಪಾಂಡವರ ಕೊನೆಯ ಆಸೆಯನ್ನು ಕೇಳು. ಅವರೈವರಿಗೂ 5 ಊರುಗಳನ್ನಾದರೂ ಕೊಟ್ಟು ಬಿಡು. ಈ ಯುದ್ಧವನ್ನು ನಿಲ್ಲಿಸಿಬಿಡುತ್ತೇನೆ. ನಿನ್ನ ಒಂದೇ ಒಂದು ಹಠದಿಂದ ಈ ಹಸ್ತಿನಾವತಿಯ ಸಿಂಹಾಸನವನ್ನೇ ರಕ್ತದ ಕೋಡಿಯಲ್ಲಿ ಮುಳುಗಿಸಬೇಡ. ಕೃಷ್ಣ, ಕಡೆಯ ನಿರ್ಧಾರ ಬೇಡ, ಜಗಮತಿ ಪಾಂಡವರೊಡನೆ ಸೇರು. ಕಡೆಯ ನಿರ್ಧಾರ ಬೇಡ, ಜಗಮತಿ ಪಾಂಡವರೊಡನೆ ಸೇರು. ಕೆಟ್ಟರು ಸರಿಯೇ ಎದಗಡದೆ ಬಿಟ್ಟು ಕೊಡೆನು ಕುರುಭೂಮಿಯನ. ಕೃಷ್ಣ, ಕೆಟ್ಟರು ಸರಿಯೇ ಎದಗಡದೆ ಬಿಟ್ಟು ಕೊಡೆನು ಕುರುಭೂಮಿಯನ. ಅಟ್ಟೋಸದಿಂದ ಭುಜ ತತ್ತಿ ಮೆಟ್ಟಿ ಮೆರವೆಯನ್ ವೈರಿ ಕುಲವ. ಅಟ್ಟೋಸದಿಂದ ಭುಜವ ತತ್ತಿ ಮೆಟ್ಟಿ ಮೆರವೆಯನ್ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡ, ಜಡಮತಿ ಪಾಂಡವರೊಡನೆ ಕೇಳು. ಗುರು ಬಲರಾಮರ ಬೆಂಬಲವಿರಲು ಛಲವನ್ನು ಬಿಡೆನು, ನೆಲವನ್ನು ಕೊಡೆನು. ಗುರು ಬಲರಾಮರ ಬೆಂಬಲವಿರಲು ಛಲವನ್ನು ಬಿಡೆನು, ನೆಲವನ್ನು ಕೊಡೆನು. ಓ ಕೋಸವು ಮಂಡಲವೇ ಕೋರ್ ಕೆರೆದು ಬಾರಿ ಸಿರಿಯಲಿ. ಕೃಷ್ಣ, ಓ ಕೋಸವು ಮಂಡಲವೇ ಕೋರ್ ಕೆರೆದು ಬಾರಿ ಸಿರಿಯಲಿ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದಿ ಪಡೆಯಲಿ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ಕಡೆಯಲ್ಲಿ ಬರಬೇಡ, ಜಡಮತಿ ಪಾಂಡವರೊಡನೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಸಮಸಾರ್ಥಕವಾಗದೆ. ಕೃಷ್ಣ, ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಸಮಸಾರ್ಥಕವಾಗ ಬಂದ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಕೃಷ್ಣ, ಹೌದಲ್ವೇ ಮಾಧವ?
ಹಾಗಾದರೆ ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿ ಕಡೆಯಲ್ಲಿ ಬರಬೇಕೆ ಗಣಪತಿ ಬಾಂಧವರೊಡೆಯಲಿ ಕಟ್ಟರು ಸರಿಯೇ ತಗೊಳದೆ ಬಿಟ್ಟು ಕೊಡಲು ಕುರುಭೂಮಿಯನ ಕಟ್ಟರು ಸರಿಯೇ ತಗೊಳದೆ ಬಿಟ್ಟು ಕೊಡಲು ಕುರುಭೂಮಿಯನ ಅಟ್ಟಾಸದಿಂದ ಭುಜವ ತಟ್ಟಿ ಮೆಚ್ಚಿ ನೆರವೆಯಲು ವೈರಿಕುಲವ ಅಟ್ಟಾಸದಿಂದ ಭುಜವ ತಟ್ಟಿ ಮೆಚ್ಚಿ ನೆರವೆಯನ್ ವೈರಿಕುಲವ ಕಡೆಯಲ್ಲಿ ಬರಬೇಕೆ ಗಣಪತಿ ಬಾಂಧವರೊಡೆ ಕಡೆಯಲ್ಲಿ ಬರಬೇಕೆ. ಕೃಷ್ಣ, ಆ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣರಂಗದ ರಕ್ತದ ಬಳಿಯಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶದಲ್ಲಿ. ಅಲ್ಲದೆ ಈ ಸಂಧಾನದಿಂದ ರಾಜ್ಯವು ಎಂದೆಂದಿಗೂ ದೊರಕದು. ಕೃಷ್ಣ, ನಾಳೆ ರಣರಂಗದಲ್ಲಿ ನಿನ್ನ ಭೇಟಿ, ಛಲದಿಂದ ಯುದ್ಧ ಮಾಡುವುದಂತೂ ಖಂಡಿತ. ಬದುಕುಳಿದರೆ ಸಾಮ್ರಾಜ್ಯ, ಸತ್ತರೆ ವೀರ ಸ್ವರ್ಗ. ಇಷ್ಟಾಗದೆ ಮಾತ್ರ ರಾಜ್ಯವನ್ನು ಕೊಡುವುದಿಲ್ಲ. ಹೇ ಬಲ್ಲ, ನೀನಿನ್ನು ತೊಲಗಬಹುದಲ್ಲ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಸುತ್ತಿದ್ದ, ಅಂದನಾಗದೆ ಮುಂದಾಲೋಚಿಸುತ್ತಿದ್ದ ಸಂಧಿಗಾಗಿ ಬಂದವರನ್ನು ನಿಲ್ಲಿಸುವುದನುಚಿತ, ಸಂಧಿಗಾಗಿ ಬಂದವರನ್ನು ನಿಲ್ಲಿಸುವುದನುಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ, ಪದೇ ಪದೇ ಅದೇ ವಿಷಯ ಒದರದಿರೋ ಮಾಧವ. ಕಡತು ಮುಡಿಗಳಿ ರಕ್ತದ ಕಣ ಕಣವು ರಣದಳವರನು ಒದಿಸಲು ಪಡತೊಟ್ಟಿರುವ ಕೆರಳಿದ ಕೇಸರಿಯ ಕೆಳಗೆ ಪದೇ ಪದೇ ಅದೇ ವಿಷಯ ಒದರದಿರೋ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿನ್ನ ತೊಕ್ಕಡಗಿಸುವ ರಾಜರು ಗಳಿಹರೈ. ರಣದೊಳು ನಿನ್ನ ತೊಕ್ಕಡಗಿಸುವ ಮಹಾಬಲಾಢ್ಯರು ಗಳಿಹರೈ. ಕೋಸವ ಸಮನಗೊಳಿಸಲು ಅವರ ಕೋಸವ ಸಮನಗೊಳಿಸಲು ನಿನಗೆ ನೀಡಿಹೆನು ಸಂಧಿಗೆ ಯೋಗವ, ನಿನಗೆ ನೀಡಿಹೆನು ಸಂಧಿಗೆ ಯೋಗವ. ಉಲ್ಲಾಸ ಪಡು ನೀ ನಿಲ್ಲಿಸೋ ಮುಕುಂದ ನಿನ್ನ ಹಣಕದ ನುಂಬಳ, ನಿಲ್ಲಿಸೋ ಮುಕುಂದ ನಿನ್ನ ಹಣಕದ ನುಂಬಳ. ಜನಕಿ ಕೌರವನ ಕೋದಾದಿಯ ಸಲ್ಲದ ಮಾತುಗಳನ್ನಾಡಿ ಸಲ್ಲಡಗಿಸಿಕೊಳ್ಳಬೇಡ. ಜನಕಿ ಕೌರವನ ಕೋದಾದಿಯ ಸಲ್ಲದ ಮಾತುಗಳನ್ನಾಡಿ ಸಲ್ಲಡಗಿಸಿಕೊಳ್ಳಬೇಡ. ಯಾರಿಯನೋ ಯಾರಿಯನೋ ಈ ಛಲದಾಂಕ ಮಲ್ಲಡನೆ ಹೋರಾಡಿ ಗೆಲ್ಲುವವನು. ಪುರುಷೋತ್ತಮಗಳು ದುರಂಕಾರವ ತೋರಿದೆಯಾದೊಡನೆ, ಪುರುಷೋತ್ತಮಗಳು ದುರಂಕಾರವ ತೋರಿದೆಯಾದೊಡನೆ. ಅರುಸದಿಂದೊಳೆವ
ಪತನ ಇನ್ನಿವನನು ಈ ಸಭೆಯೊಳು ಮನ್ನಿಪು ಧನಿಸಿದ ಇನ್ನಿವನನು ಈ ಸಭೆಯೊಳು ಮನ್ನಿಪು ಧನಿಸಿದ ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದೂರ್ತನಂ ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದೂರ್ತನಂ ಧರ್ಮದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ಮಹಾಗರ್ವಿ ದುರಂಕಾರಿ ನನ್ನ ಹಿತವಚನ ನಿನಗೆ ರುಚಿಸುವುದಿಲ್ಲ ಅಲ್ಲವೇ? ನೋಡುತ್ತಿರು, ಅತಿ ಶೀಘ್ರದಲ್ಲಿಯೇ ಈ ನಿನ್ನ ಕುರುವಂಶವೇ ನಾಶವಾಗುವುದನ್ನು ನೀ ನೋಡುವೆ. ಬಲೆ ಗೊಲ್ಲ ಏನಂತೆಯೋ ಗೊಲ್ಲ ಮಾತಿನ ಮಲ್ಲ ಸಾಮಾಂತ ಸುರದೇನು ಸಾಮ್ರಾಟನಾಗಿ ನಡೆಯುತ್ತಿವೆ ನನ್ನನ್ನು ದುರಂಕಾರಿ ಮಹಾಗರ್ವಿ ನನ್ನನ್ನು ಅವಹೇಳನ ಮಾಡುತ್ತಿರುವೇನೋ ಗೊಲ್ಲ. ಸಹೋದರ ಬಂಧಿಸು ಈ ಕಳ್ಳನನ್ನು. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ? ಅಂಬಿನಿಂದ ಆಕಾಶವನ್ನು, ಅಗ್ನಿಯಿಂದ ಸಮುದ್ರವನ್ನು, ಪಾಸದಿಂದ ಪಾಲಾಕ್ಷನನ್ನು ಬಂಧಿಸಲು ಯಾರಿಂದ ಸಾಧ್ಯವಾದೀತೋ ಮಂದಗಳ ಮತ್ತೆ ಬಂಧಿಸಿರಿ. ಈಗ ನನ್ನನ್ನು ನೋಡೋಣ. ಭಾವ ಕಾಂತೇಯ. ಯಾರು? ಓಹೋ, ಶ್ರೀಕೃಷ್ಣ ಪರಮಾತ್ಮನು ನನ್ನನ್ನು ಭಾವ ಕಾಂತೇಯ ಎಂದು ಸಂಬೋಧಿಸುತ್ತಿರುವರಲ್ಲ. ಏನಿರಬಹುದು ಇದರ ರಹಸ್ಯ ಪರಮಾತ್ಮ? ಕರ್ಣ, ಏನಿದು? ಮನುಷ್ಯರೇ ಸುಳಿವೇ ಇಲ್ಲದ ಮಹಾರಣದಲ್ಲಿ ಕುಳಿತು ಏಕಾಂಗಿಯಾಗಿ ಚಿಂತಿಸುತ್ತಿರುವೆಯಲ್ಲ. ಮಹಾಕಲಿಯಾದ ನಿನಗೇನಯ್ಯ ಚಿಂತೆ? ಕುರುಪತಿಯಲ್ಲಿ ನಿನಗೇನಯ್ಯ ಕೊರತೆ? ಪರಮಾತ್ಮ, ನನಗೆ ನಿನ್ನ ಸತ್ಯರೂಪದ ಕೊರತೆಯಾಗಿದೆ. ನನ್ನ ಜನ್ಮರಹಸ್ಯವನ್ನು ತಿಳಿಯಬೇಕೆಂಬ ಚಿಂತೆಯಾಗಿದೆ ಕೃಷ್ಣ. ಏನು ಜನ್ಮರಹಸ್ಯವೇ? ಮಹಾರಾಜ ಕುರುಪತಿಯೂ ಅದನ್ನು ತಿಳಿಸಲಿಲ್ಲವೇ? ಮುತ್ಸದ್ಯದ ಸಕುರಿಯೂ ಅದನ್ನು ಪೂರೈಸಲಿಲ್ಲವೇ? ಯುವರಾಜ ದುಶ್ಯಾಸನದಿಂದ ಅದು ಪೂರೈಸಲಿಲ್ಲವೇ? ನನ್ನಿಂದ ನಿನ್ನ ಕೊರತೆ ಪೂರೈಸುವುದೇ? ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಪಾಮರನಾದ ಈ ಸೂತನ ಪ್ರೀತಿ ಮೂಡಿಹುದು ಸತ್ಯಕ್ಕೆ ಸನಿಹವೇ. ಪರಮಾತ್ಮ, ಪಾಮರನಾದ ಈ ಸೂತನ ಪ್ರೀತಿ ಮೂಡಿಹುದು ಸತ್ಯಕ್ಕೆ ಸನಿಹವೇ. ನಿನ್ನೆ ನುಡಿಯವೇ ಭರವಸೆ ಇಡೆನ, ನಿನ್ನೆ ನುಡಿಯವೇ ಭರವಸೆ ಇಡೆನ. ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಪರಮಾತ್ಮ ಕೃಷ್ಣ, ಯಾರೋ ಪಡೆದು ಜಲದೊಳೆಸೆದ ಬೆಸೆಯಿ ನಸಿಸುವಂತೆ ನಾನು. ಯಾರೋ ಪಡೆದು ಜಲದೊಳೆಸೆದ ಬೆಸೆಯಿ ನಸಿಸುವಂತೆ ನಾನು. ಮಚ್ಚಗಾರರಿಗೆ ನಾವೇ ದೊರೆತ ಅನಾಮಧೇಯನು ನಾ.
ಜನಕ ಹರಿವೆ ಸ್ವಾಮಿ ಕಾಮ ಜನಕ ಹರಿವೆ ನಮನ. ಪರಮಾತ್ಮ ದೇವ ಜನ್ಮರಾಶ್ಯವನ್ನು ತಿಳಿಯದೆ ಹುಚ್ಚರಾಗಿರುವೆನು. ಕುಲಹೀನನೆಂಬ ಶಬ್ದವು ನನ್ನ ಹೃದಯದಲ್ಲಿ ಭೀಕರ ರೂಪದಿಂದ ಬೆರೆಯುತ್ತಿರುವುದು. ದಿಕ್ಕು ದಿಕ್ಕುಗಳಲ್ಲಿಯೂ ಸೂತಪುತ್ರನೆಂಬ ಉಚ್ಚಾರ ಹರಿಯುತ್ತಿರುವುದು. ದಯಮಾಡಿ ನನ್ನ ಜನ್ಮರಾಶ್ಯವನ್ನು ತಿಳಿಸುವೆಯಾ ಕೃಷ್ಣ? ಏನು ಜನ್ಮರಹಸ್ಯವೇ? ಅದನ್ನು ತಿಳಿದಾದರೂ ಏನು ಪ್ರಯೋಜನ? ತಿಳಿಸುವೆನು, ನನಗೆ ತಿಳಿದಷ್ಟು. ಆದರೆ ನೀನು ನಂಬುವುದಾದರೆ ಮಾತ್ರ. ತಿಳಿಸು ದೇವ, ಇದೋ ನಿನಗೆ ವಂದಿಸುವೆನು. ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮತೆಯ ಕುವರ ವೀರವರ ರವಿ ಕುವರ ವೀರವರ ರವಿ ಕುವರ. ನಾನು ಕುಂತಿ ಪುತ್ರನೇ, ಹಾಗಾದರೆ ನನ್ನ ಜನ್ಮ ವೃತ್ತಾಂತವೇನೋ ದೇವ? ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ. ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ. ನಾಮದೇಹದಿ ತಾನ ಸುರ ನನ್ನನ್ನು ಸೂತ ನೀಚ ಎಂದು ಹೇಳಿಸುವುದಲ್ಲ ಏಕೆ ಪರಮಾತ್ಮ? ನನ್ನ ನುಡಿಯ ಸೂತನು ಅನಾಥನಲ್ಲವೋ ಚಂದ್ರಕುಲಾದೀಪ ನೀನು. ಸೂತನು ಅನಾಥನಲ್ಲವೋ ಚಂದ್ರಕುಲಾದೀಪ ನೀನು. ಪಾಂಡವರೊಳು ಸೇರಿಸುತ್ತದೆ ಪಾಂಡವರಳು ಸೇರಿ ಸುಖದಿ ಬಾಳುವಿ ಬಾರ ನೀನು ಕ್ಷೇಮದೆ. ಬಾಳುವಿ ಬಾರ ನೀನು ಕ್ಷೇಮದೆ. ಬಾಳುವಿ ಬಾರ ನೀನು ಕ್ಷೇಮದೆ. ನಾನು ಪಾಂಡವರೊಡನೆ ಕೂಡಿ ಬಾಳುವುದೇ? ನನ್ನ ನುಡಿಯ ಸಂತೋಷದಿ ಆಲಿಸುತ್ತೀಯ ಮಾತು ಕುಂತಿಮತೆಯ ವೀರವರ ರವಿಕುವರ ವೀರವರ ರವಿಕುವರ. ಕೇಳು ಕರ್ಣ, ಕಿವಿದೆರಡು ಕೇಳು. ನೀನು ಸೂತನಲ್ಲ, ಕಳವಳ ಪಡಬೇಡ. ಮೋಸದಲ್ಲಿ ಮುಸುಕಿ ಮರೆಯಾಗಿದೆ ನಿನ್ನ ಜನ್ಮರಹಸ್ಯ. ಅದನ್ನು ಶಸ್ತ್ರದಿಂದ ತೊರೆದು ಗುರುವಾಕ್ಯವನ್ನು ಮನದಲ್ಲಿ ಧರಿಸು. ಉಸಿರಿನ ಉಚ್ಚರಿಸು. ನೀನು ಸೂತನಲ್ಲ, ಕ್ಷತ್ರಿಯ, ಮಹಾಕ್ಷತ್ರಿಯ. ಕ್ಷತ್ರಿಯನಲ್ಲದಿದ್ದರೆ
ನೀನು ಕ್ಷತ್ರಿಯನಲ್ಲದಿದ್ದರೆ ಭಾರ್ಗವ ತ್ರಿಕಾಲ ಜ್ಞಾನಿಯಾದ ಭಾರ್ಗವರಾಮರು ಕ್ಷಪಿಸುತ್ತಿದ್ದರೆ ಯೋಚಿಸು. ಇದು ಸತ್ಯವೇ? ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳು ಎಷ್ಟು ಬೇಕು? ಸೂರ್ಯ ಮಂತ್ರದಿಂದ ಹುಟ್ಟಿ ಸೂರ್ಯನಂತೆ ಛಾಯೆಯುಳ್ಳ ನಿನ್ನ ಮುಖ, ಮಹಾಧನುರ್ವಿದ್ಯ ಆ ಪಾಂಡವರಿಗೂ ನಿನಗೂ ಹೋಲಿಕೆ ಮಾಡಿ ನೋಡು. ಮುತ್ಸದ್ದಿಯಾದ ಭೀಷ್ಮರೊಡನೆ ಯುದ್ಧವೆಸಗಿದಾಗ ನಡುಗದ ಉದರ ಈಗ ನಡುಗುವುದನ್ನು ನೋಡು. ಸೂರ್ಯಚಾರಿತ ಶ್ವೇತರ ವಸ್ತ್ರಗಳನ್ನು ನೋಡು. ಹುಟ್ಟಿನಿಂದಲೇ ನಿನ್ನ ದೇಹಕ್ಕೆ ಅಂಟಿಕೊಂಡಿರುವ ಕಣ್ಣ ಕುಂಡಲಗಳನ್ನು ನೋಡು. ಇನ್ನು ಎಷ್ಟು ಆಧಾರಗಳು ಬೇಕು? ಬೇಡ ವಾಸುದೇವ, ಬೇಡ. ನನ್ನ ಸಂಶಯ ಪೂರ್ಣವಾಗಿ ನಿವೃತ್ತಿಯಾಯಿತು. ಹೌದು, ನಿನ್ನ ಮಾತು ಸತ್ಯ. ನಾನು ಸೂತನಲ್ಲ, ಕ್ಷತ್ರಿಯ, ಮಹಾಕ್ಷತ್ರಿಯ. ಅಷ್ಟೇ ಅಲ್ಲ ಕರ್ಣ, ಪಾಂಡವರನ್ನು ಪವಿತ್ರ ಗರ್ಭದಿಂದ ಎತ್ತ ವೀರಮಾತೆ ಕುಂತಿದೇವಿಯೇ ನಿನ್ನ ಜನ್ಮದಾತೆ. ಮಗನೆಂಬ ಮಮತೆ ಇದ್ದರೂ ಇಲ್ಲದವಳೆಂಬಂತೆ ನಿನ್ನನ್ನು ನದಿಯಲ್ಲಿ ತೇಲಿಬಿಟ್ಟಳು. ಮಾಧವ ವಿಧಿಯ ಮಾಧವ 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 ಆವರಿದು ಬೇಡವೈ ಕಂಗೆಟ್ಟರಲ್ಲಿ ಬಂದವೋ ಕಲಿಪಿ ವಿಧಾತನಿಂದ ಬಿದ್ದಯಲೇ ಎನಿತೋ ನನ್ನಲಲ ಕಲಿಪಿ ವಿಧಾತನಿಂದ ಬಿದ್ದಯಲೇ ಹಾವಿದೆ ಕುಂಟದ ವಂಚನೆ ಇದು ಹಾವಿದೆ ಜಲದೊಳು ದೊರೆತ ಕುಲಹೀನನೋ ಕ್ಷತ್ರಿಯ ಸಂಜಾತನೇ ಜಲದೊಳು ದೊರೆತ ಕುಲಹೀನನೋ ಕ್ಷತ್ರಿಯ ಸಂಜಾತನೇ ಕ್ಷತ್ರಿಯ ಸಂಜಾತನೇ ನಾನು ಜನನದಿಂದ ಹೀನ ಜಾತಿಯ ನಿಂದು ಈ ಜನರಿಂದ ನಾವೊಂದಿದ ಜನನದಿಂದ ಹೀನ ಜಾತಿಯ ನಿಂದು ಈ ಜನರಿಂದ ನಾವೊಂದಿದ ಮಾನವ ಮಾನವಾದಿ ಕಾಣೆಯ ಮಾನವ ಮಾನವಾದಿ ಕಾಣೆಯ ಮೂಕ ಪ್ರಾಣಿಯಲ್ಲ ನಾನು ಮಾನವನೇ ಮೂಕ ಪ್ರಾಣಿಯಲ್ಲ ನಾನು
ಮೂಕ ಪ್ರಾಣಿಯಲ್ಲ ನಾನು ಮಾನವನೇ ನಾನು ಮಾನವನೇ ಮಾತೆಯು ಕೈದ ಏನ ಪರ ಒಳಗಿ ಸ್ಥಿತಿ ಉಂಟಾಯಿತೆ ಕೃಷ್ಣ ಕೃಷ್ಣ ಮಾತೆಯು ಗೈದ ಏನ ಪದ ಪೃಥ್ವಿಯೊಳಗಿ ಸತ್ಯವನರಿಯದ ನರಕ್ರೂರಿಗಳು ಈ ಸತ್ಯವನರಿಯದ ನರಕ್ರೂರಿಗಳು ಭೂತನಿಂದೆನ್ನನು ಬೆರೆಯುತ್ತಲಿರಲು ಭೂತನಿಂದೆನ್ನನು ಬೆರೆಯುತ್ತಲಿರಲು ಮನುಜ ಕುಲದೊಳಿಂತಹ ಭಿನ್ನ ಭೇದವಿರಲು ಮನುಜಕುಲದೊಳೆಂತಹ ಭಿನ್ನ ಭೇದವಿರಲು ಇನ್ನಾವ ಸಾಧನೆಗೆ ನನ್ನಿ ಜೀವನ ಇನ್ನಾವ ಸಾಧನೆಗೆ ನನ್ನಿ ಜೀವನ ಇನ್ನಾವ ಸಾಧನೆಗೆ ನನ್ನಿ ಮಾಧವ. ಒಂದು ಕಡೆ ಆಶ್ರಯ ನೀಡಿ ಆಧರಿಸಿದ ಪ್ರಭು ಗೌರವೇಶ್ವರ, ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಪಾಸವನ್ನು ಕೊರಳಿಗೆ ಸುತ್ತಿಕೊಂಡಿರುವ ಪಾಂಡವರು. ಇವರಿರುವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ? ನೀನೇ ಹೇಳು ವಾಸುದೇವ, ನೀನೇ ಹೇಳು. ಕರ್ಣ, ನಿನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕೆಳಗಿನಿಂದ ಉದ್ಧರಿಸಿದ್ದೇನೆ. ಇನ್ನು ಮುಂದೆ ನೀನು ಯಾರನ್ನು ಆಶ್ರಯಿಸಬೇಕು, ಯಾರನ್ನು ತ್ಯಜಿಸಬೇಕು ನೀನೇ ತೀರ್ಮಾನಿಸು. ಶ್ರೀಹರಿಯೇ, ಮೇರು ಪರ್ವತವನ್ನು ಕಡೆಗೋಲೆಂದು ತಿಳಿದು ಆದಿಶೇಷನನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಮಹಾ ಸಮುದ್ರವನ್ನು ಮಂತಿಸಿ ಅಮೃತವನ್ನು ದೇವತೆಗಳಿಗೆ ದಾನ ಮಾಡಿದ ಶ್ರೀಹರಿಯೇ, ನನಗೆ ನನ್ನ ಜನ್ಮ ರಹಸ್ಯವೆಂಬ ಅಮೃತವನ್ನು ಕುಡಿಸಿ ಅಮರನನ್ನಾಗಿ ಮಾಡಿದೆ. ಏನಿದು ಕರ್ಣ ಮುಚ್ಚು ನುಡಿ? ನಿನ್ನ ಆಸೆ ಪೂರ್ಣವಾದಂತೆ ನಿನ್ನ ತಾಯಿ ಕುಂತಿಯ ದೇವಿಯ ಆಸೆಯೂ ಪೂರ್ಣವಾಗಬೇಕಲ್ವೇ? ನಿನಗಾಗಿ ಅಳುತ್ತಾ ಮನದಲ್ಲೇ ಕೊರಗುತ್ತಾ ಗಂಗಾ ತೀರದಲ್ಲಿ ಕಾತರಿಸುತ್ತಿಹಳು. ನಿನ್ನ ತಾಯಿಯನ್ನು ಸಂತೈಸದೆ ನೀನೆಂತಹ ಮಗನು? ಹೋಗು, ನಿನಗಾಗಿ ಅಳುತ್ತಾ ಗಂಗಾ ತೀರದಲ್ಲಿ ಕಾತರಿಸುತ್ತಿಹಳು. ಆಹಾ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ? ಹಾಗೆ ಆಗಲಿ ವಾಸುದೇವ, ಹೋಗಿ ಬಾ. ಹೇಗೆ ಚೇರುವುದು ಈ ಕರಗಳು ಒಡಹುಟ್ಟ ಸಹೋದರರ ಸಿರಗಳನ್ನು? ಹೇಗೆ ಚೇರುವುದು ಈ ಕರಗಳು ಒಡಹುಟ್ಟ ಸಹೋದರರ ಸಿರಗಳನ್ನು? ಪುರುಷೋತ್ತಮನೆಲ್ಲ ಪೂರ್ಣ ವಿಚಾರವನ್ನು ಅರುಹೇ ಹನುದರೋಳ್ ಕರುಣೆ ಮೂಡಿಸಿ ಹೃದಯವನ್ನು ಹಲಗೆಡಿಸಿ ಚಿತ್ತವನ್ನು ಚಿತ್ತಗೊಳಿಸಿ ಕುಂದಿಸಿದ ನಿನ್ನ ಸಮರೋತ್ಸಾಹದ ಸ್ಥೈರ್ಯವ